ಪ್ರಿಯ ವೀಕ್ಷಕರೇ ನಮಸ್ಕಾರ. ದೊಡ್ಡಬಳ್ಳಾಪುರದಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷತ್ತಿನ ಸಂಪೂರ್ಣ ವಿವರಣೆ ಮತ್ತು ಅದರ ಸಾಂಪ್ರದಾಯಿಕ ಹಿನ್ನೆಲೆ ಈ ಒಂದು ಎಪಿಸೋಡಲ್ಲಿ ನೋಡೋಣ ಬನ್ನಿ. ದೊಡ್ಡಬಳ್ಳಾಪುರ ಪ್ರದೇಶದಲ್ಲಿ ಪ್ರತಿ ವರ್ಷ ನಡೆಯುವ ಪವಿತ್ರ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಹಬ್ಬವೇ ಈ ಕಡಲೆಕಾಯಿ ಪರಿಷತ್. ಇದು ಸುಮಾರು 400-500 ವರ್ಷಗಳ ಹಿಂದಿಂದ ಈ ಹಬ್ಬ ಆಚರಣೆಯಲ್ಲಿ ಬಂದಿದೆ. ದೊಡ್ಡಬಳ್ಳಾಪುರ ಸುತ್ತಮುತ್ತಲಿನ ರೈತರು ತಮ್ಮ ಹೊಲದಲ್ಲಿ ಬೆಳೆದಂತಹ ಕಡಲೆಕಾಯಿಯನ್ನು ಮೊದಲು ಬಸವಣ್ಣನಿಗೆ ಅರ್ಪಣೆ ಮಾಡ್ತಾರೆ. ತದನಂತರ ಇದನ್ನು ಮಾರಾಟಕ್ಕೆ ಇಡುವಂಥ ಪದ್ಧತಿ. ವಿಶೇಷವಾಗಿ ತಮ್ಮ ಕೃಷಿಯನ್ನು, ತಮ್ಮ ಹೊಲಗದ್ದೆಗಳನ್ನು ಕಾಡು ಪ್ರಾಣಿಗಳಿಂದ, ವಿಶೇಷವಾಗಿ ಕಾಡು ಕೋಣಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಬಸವಣ್ಣನ ಮೊರೆ ಹೋಗ್ತಾ ಇದ್ದರು ಜನ. ಈ ಹಬ್ಬದ ವಿಶೇಷವೇನೆಂದರೆ, ಕರ್ನಾಟಕದಿಂದ ವಿವಿಧ ಭಾಗದಲ್ಲಿರುವ ರೈತರು ತಮ್ಮ ಕಡಲೆಕಾಯಿಯನ್ನು ತೆಗೆದುಕೊಂಡು ಬಂದು ಈ ಬಸವಣ್ಣನಿಗೆ ಅರ್ಪಣೆ ಮಾಡ್ತಾರೆ. ಹೊಸದಾಗಿ ಬಸವಣ್ಣನಿಗೆ ಅರ್ಪಣೆ ಮಾಡಿದ ನಂತರವೇ ಈ ಕಡಲೆಕಾಯಿಯನ್ನು ಮಾರುವಂತಹ ಪದ್ಧತಿ ಅವರಲ್ಲಿ ರೂಢಿಸ್ಕೊಂಡು ಬಂದಿದ್ದಾರೆ. ಈ ಹಬ್ಬದ ಸಮಯದಲ್ಲಿ ರಸ್ತೆಗಳಲ್ಲಿ ಅನೇಕರು ಅಂಗಡಿಗಳು, ಸ್ಥಳೀಯ ಆಹಾರ, ಹಸ್ತಕಲಾ ವಸ್ತುಗಳು, ಆಟಿಕೆಗಳು ಮತ್ತು ಜನಪದ ವೈವಿಧ್ಯದಿಂದ ಈ ಪ್ರದೇಶ ತುಂಬಿರುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜಾನಪದ ಕಲಾವಿದರ ಪ್ರದರ್ಶನಗಳು ಹಬ್ಬಕ್ಕೆ ಜೀವ ತುಂಬುವಂಥದ್ದಾಗಿದೆ. ಕಡಲೆಕಾಯಿ ಪರಿಷತ್ತನ್ನು ಸಮೃದ್ಧಿ, ಹೊಸ ಆರಂಭ, ಕೃಷಿ ಅಭಿವೃದ್ಧಿ ಮತ್ತು ಆಶೀರ್ವಾದಗಳ ಸಂಕೇತವಾಗಿ ಇದನ್ನು ಆಚರಿಸಿಕೊಂಡು ಬಂದಿದ್ದಾರೆ. ಮೊದಲನೇ ಫಲ ಅರ್ಪಣೆ ಎಂಬ ಭಕ್ತಿ ಪದ್ಧತಿ ಹಬ್ಬದ ಮುಖ್ಯ ಆಕರ್ಷಣೆ ಇದಾಗಿದೆ. ಸಾವಿರಾರು ರೈತರಿಗೆ ನೇರ ಮಾರಾಟ ಮಾಡುವಂಥ ಅವಕಾಶ ಇಲ್ಲಿ ಸಿಗುತ್ತೆ. ಅದಲ್ಲದೇ ಸ್ಥಳೀಯ ವ್ಯಾಪಾರಿಗಳಿಗೆ ಹೆಚ್ಚುವರಿ ಆದಾಯ. ದೊಡ್ಡಬಳ್ಳಾಪುರದ ಸಾಂಪ್ರದಾಯ, ಸಂಸ್ಕೃತಿ ಮತ್ತು ಸಾರ್ವಜನಿಕ ಸಹಭಾಗಿತ್ವವನ್ನು ಜೀವಂತವಾಗಿ ಉಳಿಸುವಂತಹ ದೊಡ್ಡ ಹಬ್ಬ ಇದಾಗಿದೆ. ಶ್ರೀ ಬೈಲು ಬಸವಣ್ಣ ಸ್ವಾಮಿಯ ಪಾದಾರಣ್ಯಕ್ಕೆ ವಂದಿಸುತ್ತಾ ಈ ಕಡಲೆಕಾಯಿ ಪರಿಷೆ ವಿಚಾರವಾಗಿ ಒಂದೆರಡು ಮಾತಾಡ್ತಾ ಇದ್ದೀನಿ. ಈ ಕಡಲೆಕಾಯಿ ಪರಿಷೆ ಇದು 29ನೇ ವರ್ಷದ ಕಡಲೆಕಾಯಿ ಪರಿಷೆಯ ಜಾತ್ರೆ ಇದು. ಹಾಗೂ ಕನ್ನಡ ರಾಜ್ಯೋತ್ಸವ 31ನೇದು ಕನ್ನಡ ರಾಜ್ಯೋತ್ಸವ. ಇದು ಅದ್ಧೂರಿಯಾಗಿ ನಡ್ಕೊಂಡ್ಬರ್ತಾ ಇದೆ. ಈ ಅದ್ಧೂರಿಗೆ ಕಾರಣಕರ್ತರುಗಳು ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ಪೇಟೆ ನಗರದ ಗ್ರಾಮಾಂತರ ಪರಿಷೆ 29ನೇ ವರ್ಷದ ಕಡಲೆಕಾಯಿ ಪರಿಷೆ ಭಾಳ ವಿಜೃಂಭಣೆಯಿಂದ ಶ್ರೀ ಬೈಲು ಬಸವಣ್ಣ ದೇವಸ್ಥಾನ ಟ್ರಸ್ಟ್ನವರು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಸಮಸ್ತ ನಾಡಿನ ಜನತೆಗೆ ಕಾರ್ತಿಕ ಸೋಮವಾರದ ಶುಭಾಶಯಗಳು. ಈ ದಿವಸ ಕಡೆ ಕಾರ್ತಿಕ ಸೋಮವಾರ. ಸ್ವಾಮಿಯವರಿಗೆ ಬೆಳಗ್ಗೆಯಿಂದ 5 ಗಂಟೆಯಿಂದ ಫಲಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಬಿಲ್ವಾರ್ಚನೆ ಮತ್ತು ವಿಶೇಷವಾಗಿ ಹೂವಿನ ಅಲಂಕಾರ ಸೇವೆ ಆಗಿದೆ.